ಶಿರಾನ ಗದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಇಂದಿಗೆ ಕೊನೆಗೊಳಿಸುತ್ತಿರುವ ಮಾನವ ಹಿಂದೂ ಬದಂತಿಗೆ ವೇದಿಕೆ ಇವತ್ತು ಇಲ್ಲಿ ಕೊನೆಗೊಳಿಸ್ತಾರೆ. 30 ದಿನ ಸತತವಾಗಿ ಆಹಾರ ನೀಡುತ್ತಾ ಬಂದಿದ್ದಾರೆ. ಆತ್ಮೀಯ ಬಂಧುಗಳೇ, ಏನು ಶಿರಾದಲ್ಲಿ ಸೀಲ್ ಡೌನ್ ಮತ್ತು ಲಾಕ್ಡೌನ್ ಪ್ರಾರಂಭ ಆದಾಗಿಂದನು ಸುದೀರ್ಘವಾಗಿ ಶಿರಾ ಮಾನವ ಬಂಧುತ್ವ ವೇದಿಕೆ 31 ದಿನಗಳ ಕಾಲ ಏನು ಹಸಿದವರಿಗೆ ಅನ್ನ ಕಾರ್ಯಕ್ರಮದ ಶೀರ್ಷಿಕೆಯಡಿಯಲ್ಲಿ ನಾವು ಪ್ರತಿದಿನ ಸಂಜೆ ಇಷ್ಟೊತ್ತಿಗೆ ಸುಮಾರು 150 ಜನಕ್ಕೆ ನಾವು ಶಿರಾ ನಗರದಾದ್ಯಂತ ಇರುವಂಥವ್ರಿಗೆ ಹುಡುಕಿ, ಯಾರು ಅಶಕ್ತರಿದ್ದಾರೆ, ಅಬಲರಿದ್ದಾರೆ, ಯಾರಿಗೆ ಮನೆ ಮಠ ಇಲ್ಲದೆ ಈ ಥರದ್ದು ಆಹಾರ ಕೊರತೆ ಆಗ್ತಾಯಿದೆ ಅಂಥವ್ರನ್ನ ಹುಡುಕಿ ನಾವು ಊಟನ ಮತ್ತು ನೀರನ್ನ ಕುಡಿಯೋ ನೀರನ್ನ ಕೊಡ್ತಾಯಿದ್ವಿ. ಪ್ರತಿದಿನ ಬಿಸಿ ಬಿಸಿ ಊಟ ಕುಡಿಯೋ ಪರಿಶುದ್ಧವಾಗಿರುವಂಥ ನೀರನ್ನು ಕೊಡ್ತಾಯಿದ್ವಿ. ಸೊ ಇಷ್ಟು ದಿನ 31 ದಿನಗಳ ಕಾಲ ಹಲವಾರು ನಮ್ಮ ಸಹಕಾರಿಗಳಾಗಿ ಹಲವಾರು ಜನ ನಮ್ಮ ಜೊತೆ ನಿಂತು ನಮಗೆ ಸಹಕಾರಿಗಳಾಗಿ ನಿಂತಿದ್ದಾರೆ. ಅವ್ರಿಗೆ ನಾನು ಮೊದಲು ಧನ್ಯವಾದವನ್ನು ಸಮರ್ಪಣೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಇಲ್ಲಿ ನಮ್ಮ ಜೊತೆ ಈ ಸಹಕಾರಿಗಳು ಕೊಟ್ಟಿರುವಂಥ ದಿನಸಿ ಸಾಮಗ್ರಿಗಳು ಮತ್ತು ಇತರ ಸಾಮಗ್ರಿ ಏನಿತ್ತು ಅದನ್ನು ಬೇಯಿಸಿ ಇವತ್ತು ಇವರೆಲ್ಲರಿಗೂ ಅನ್ನದ ರೂಪ ಮಾಡಲಿಕ್ಕೆ ನಮಗೆ ಸಹಕಾರಿಗಳಾಗಿ ಇವತ್ತು ಜನಾರ್ದನ್ ಮತ್ತು ರಂಗನಾಥ್ ರಾಜೇಂದ್ರ ಮತ್ತು ನಮ್ಮ ಸಂಚಾಲಕರಾದಂಥ ರಂಗರಾಜು ಮತ್ತು ಇನ್ನೂ ದೀಪು, ಈಗ ಹಲವಾರು ಜನ ನಮ್ಮ ಜೊತೆ ಜೊತೆ ಜೋಡಿ ಎಸ್ ಎನ್ ಕೃಷ್ಣಯ್ಯ ಅವ್ರ ಮಗ ಆಗಿರುವಂಥ ರೂಪೇಶ್ ಕೃಷ್ಣಯ್ಯ, ಪ್ರಭಾಕರು, ಜಯರಾಮ್ ಕೃಷ್ಣ, ಈ ಥರ ಹಲವಾರು ಜನ ನಮ್ಮ ಜೊತೆ ಕಾರ್ಯಕರ್ತರು ಪ್ರತಿ ದಿನ ನಮ್ಮ ಜೊತೆಗೆ ಟೊಂಕ ಕಟ್ಟಿ ನಿಂತು ಪರಿಶುದ್ಧವಾದಂಥ ನೀರು ತಂದು ಅಡುಗೆ ಮಾಡಬೇಕು ಈ ಥರದ್ದೊಂದು ಚರ್ಚೆ ಮಾಡಿ ಪ್ರತಿದಿನ ರಾಜೇಂದ್ರ ಅವ್ರ ಮನೆಗೆ ನೀರು ತಗೊಂಡೋಗಿಲ್ಲ, ಆದರೆ ನಾವು ಹೇಳಿದ ತಕ್ಷಣವೇ ಕ್ಯಾನ್ ತಗೊಂಡೋಗಿ ನೀರು ತಂಬರ್ತಿದ್ದ.
ಅಂದ್ರೆ ಸಮಾಜಕ್ಕೆ ನನ್ನನ್ನು ಸಮರ್ಪಣೆ ಮಾಡ್ಕೊಂಡು ಹೆಂಗೆ ಅನ್ನೋದನ್ನ ನಮ್ಮ ಏನು ಮಾನವ ಬಂಧುತ್ವ ವೇದಿಕೆ ಎಲ್ಲ ಕಾರ್ಯಕರ್ತರಿಗೆ ಇದೊಂದು ಪಾಠ ಆಗಿದೆ. ನಮಗೆ ಲಾಕ್ಡೌನ್ ಸಮಯದಲ್ಲಿ ರಾತ್ರಿ ಊಟ ಕೊಡಬೇಕು ಅಮ್ಮ ಕನಸನ ನನಸು ಮಾಡಲಿಕ್ಕೆ ಸಹಕರಿಸಿದಂತ ಎಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಆಹಾರವನ್ನು ಕೊಡೋದನ್ನ ನಿಲ್ಲಿಸ್ತಾ ಇದ್ದೀವಿ, ಯಾಕಂದ್ರೆ ಪ್ರಾರಂಭ ನಿಮ್ಮನ್ನೆಲ್ಲ ಕರೆದು ಕೊಡ್ತಾ ಇರೋದನ್ನ ನಾವು ತೋರಿಸಿದ್ದೀವಿ. ಹಾಗಾಗಿ ನಮಗೋಸ್ಕರ ಇವರೆಲ್ಲ ಬೇರೆ ಪ್ರತಿದಿನ ಕೊಡ್ತಾರೆ ಎಂಬ ಆಶಾಭಾವನೆಯಿಂದ ನಾಳೆ ಅವರು ಉಪವಾಸ ಇರಬಾರ್ದು, ಇದು ನಮ್ಮ ನಿಜವಾದಂಥ ಕಳಕಳಿ. ಅದಕ್ಕೆ ನಾನು ಅವರಲ್ಲಿ ವಿನಂತಿ ಮಾಡ್ಕೊಂಬತ್ತೆ ಏನಂದರೆ ನಾಳೆ ಬೇರೆ ಸಂಘಟನೆಗಳು ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಪ್ರತಿದಿನ ಸಂಜೆ ಮೂರು ಸಂಘಟನೆಗಳು ಕೊಡ್ತಾ ಇದ್ರು ಅಂತ ಹೇಳಿದರು. ಅದಾದಮೇಲೆ ಮಧ್ಯದಲ್ಲಿ ಅವ್ರು ಮಾತಾಡಿಸಿ ನಾವು ಅವ್ರನ್ನ ಬೆಳಗ್ಗೆ ಮಧ್ಯಾಹ್ನ ಕೊಡಲಿಕ್ಕೆ ಹೇಳಿ ನಾವು ಸಂಜೆ ಕಂಟಿನ್ಯೂ ಮಾಡಿದ್ವಿ. ಇವತ್ತಿನ ನಾವು ಆಹಾರದ ಸಾಮಗ್ರಿಗಳನ್ನ ಕೊಡೋದನ್ನು ಪಟ್ಟಣ ಕೊಡೋದನ್ನು ಇವತ್ತು ಸ್ಥಗಿತ ಮಾಡ್ತಾ ಇದ್ದೀವಿ. ಯಾಕಂದರೆ ಬೇರೆ ಬೇರೆ ಸಂಘಟನೆಗಳು ಮುಂದೆ ಬರಲಿ ಎಂಬ ಕಾರಣ, ನಾವೇ ಪೂರ್ತಿ ಮಾಡೋದು ಬೇಡ, ಬೇರೆಯವರು ಬಂದು ಮಾಡಲಿ ಎಂಬ ಕಳಕಳಿಗೋಸ್ಕರ ಇದನ್ನು ನಾವು ಇವತ್ತು ನಿಲ್ಲಿಸ್ತಾ ಇದ್ದೀವಿ. ಇಲ್ಲೇ ನಮ್ಮ ಜೊತೆಗೆ ಊಟ ದಿನ ಇಸ್ಕೊಂಡು ಸವಿ ಮಾಡ್ತಾಯಿದ್ರು. ಇವರಿಗೆ ಆಲ್ಟರ್ನೇಟಾಗಿ ಬೇರೆ ಸಂಘಟನೆ ಇಲ್ಲ ಅಂದರೆ ಇಂದಿರಾ ಕ್ಯಾಂಟೀನ್ ಇವತ್ತು ಉಚಿತವಾಗಿ ಸರ್ಕಾರ ತೆರೆದಿದೆ. ದಯವಿಟ್ಟು ಅದನ್ನು ಉಪಯೋಗ ಮಾಡಿ. ಬೆಳಗ್ಗೆ ಮಧ್ಯಾಹ್ನ ಸಂಜೆ ಮೂರು ಟೈಮು ಕೊಡ್ತಾವ್ರೆ. ನಾವು ನೀವು ಇರೋ ಹತ್ರ ತಮ್ಮನ್ನು ಕೊಡ್ತಾ ಇದ್ವಿ, ಆದರೆ ನಿಮ್ಮ ನೀವೀಗ ಇಂದಿರಾ ಕ್ಯಾಂಟೀನ್ ಇರೋ ಹತ್ರ ಹೋಗಿ ಊಟ ಮಾಡಬೇಕಾಗ ಅದು ನೀವು ನಿಮ್ಮ ಕರ್ತವ್ಯ. ಹಾಗಾಗಿ ದಯವಿಟ್ಟು ಯಾರು ಉಪವಾಸ ಇರಬೇಡಿ, ದಯವಿಟ್ಟು ಎಲ್ಲರೂ ಇಂದಿರಾ ಕ್ಯಾಂಟೀನ್ನ ಉಪಯೋಗ ಮಾಡ್ಕೊಳ್ಳಿ. ಪ್ರತಿದಿನ ಹೋಗಿ ಊಟ ಮಾಡಿ ನಿಮ್ಮ ಈ ಲಾಕ್ಡೌನ್ ಸಮಯದಲ್ಲಿ ಹಸಿವನ್ನು ನೀಗಿಸ್ಕೋಬೇಕು ಅಂದ್ಬಿಟ್ಟು ಅವರೆಲ್ಲ ನಾನು ವಿನಂತಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಆತ್ಮೀಯ ಬಂಧುಗಳೇ, ನಾವೇನು ನಮ್ಮ ಮನಬಂಧುತ್ವ ವೇದಿಕೆಯಿಂದ ನನ್ನೆಲ್ಲ ಕಾರ್ಯಕರ್ತರ ಒಟ್ಟಿಗೆ ಸೇರಿ ಸುಮಾರು 31 ದಿವಸಗಳ ಹಸಿದವರಿಗೆ ಅನ್ನ ಒಂದು ಕಾರ್ಯಕ್ರಮದಡಿ ಸಂಜೆ ಏನಿಲ್ಲಿ ಅಸಹಾಯಕರು ನಿರ್ಗತಿಕರು ಮನೆಗೆ ಹೋಗ್ದಿದ್ದಂಥವ್ರು ಮತ್ತು ಬೇರೆ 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 ರೀತಿಯಲ್ಲಿ ಅಲ್ಲೇ ಬೇರೆ ಬೇರೆ ಕಡೆ ಉಳಿಯುತ್ತಿದ್ದಂಥ ಸುಮಾರು ಜನಗಳಿಗೆ ಅನ್ನದ ಅವರಿರೋಲ್ಲಿಗೆ ನಾವು ಅನ್ನವನ್ನು ತಗೊಂಡೋಗಿ ಕೊಡ್ತಾಯಿದ್ವಿ. ಅದರ ಜೊತೆಯಲ್ಲೇ ಅಗ್ನಿಶಾಮಕ ದಳ, KSRTC ಡಿಪೋ ಮತ್ತು KSRTC ಬಸ್ ಸ್ಟ್ಯಾಂಡ್ಗಳಲ್ಲಿ ಕೂಡ ಇರೋಂಥ ದೂರದ ಎಂಪ್ಲಾಯಿಗಳು ಅವರು ನಮ್ಮನ್ನು ಕೇಳಿಕೊಂಡ್ರು. ಒಂದು ದಿವಸ ನಾವು ಊಟ ಕೊಟ್ಕೊಂಡು ಬರ್ಬೇಕಾದ್ರೆ ಅವರು ಸಂಜೆ, ಸರ್ ನಮ್ಮವರು 4 ಜನ ಇದ್ದಾರೆ ಎಲ್ಲ ಉತ್ತರ ಕರ್ನಾಟಕವರು, ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಹೋಟ್ಲಲ್ಲಿ ತಂದ್ಕೊಂಡು ತಿಂತಿದ್ವಿ, ಸಂಜೆ ಟೈಮ್ ಎಲ್ಲೂ ಸಿಗ್ತಾ ಇಲ್ಲ ಅಂತ. ಅದೇ ರೀತಿ ಬೇರೆ ಬೇರೆ ಅಂಗಡಿಗಳಲ್ಲಿ ಕೆಲಸ ಮಾಡ್ತಿರೋಂಥ ಹುಡುಗರು ಕೂಡ ಬಂದಿಲ್ಲಿ ಅನ್ನ ಇಸ್ಕೊಂಡಂಥ ಸಂದರ್ಭದಲ್ಲಿ ನಾನೇ ಪ್ರಶ್ನೆ ಮಾಡಿದ್ದೆ, ಯಾಕೆ ನಿಮಗೆ ನೀವೆಲ್ಲರೂ ಚೆನ್ನಾಗಿದ್ದೀರಲ್ಲ ಏನು ಎತ್ತ ಅಂತ. ಸರ್ ನಮ್ಮ ಹತ್ರ ದುಡ್ಡಿದೆ ಆದರೆ ಅನ್ನ ಇಲ್ಲ ನಮಗೆ ಅಂತ. ಈ ಥರದೊಂದು ಪರಿಸ್ಥಿತಿನ ಕೇಳಿದಾಗ ನಿಜವಾಗ್ಲೂ ನಮಗೆ ಆಘಾತ ಆಯಿತು. ನೋಡು, ಅವ್ರ ಹತ್ರ ದುಡ್ಡಿದೆ ಅಂತೆ, ಅನ್ನಕ್ಕೋಸ್ಕರ ನಾನು ಸುಮಾರು ಕಡೆ ಓಡಾಡಿದೆ ಒಂದು ದಿವಸ, ಅದು ನನಗೆ ಭಾರಿ ಇದಾಯಿತು ಸರ್, ನೀವು ಕೊಡ್ತಿದ್ದಕ್ಕೆ ನಾನು ಬಂದಿಸ್ಕೊಂಡೆ ಅಂತ. ನಾನು ಅದಕ್ಕೆ ಅವ್ನಿಗೆ ಹೇಳಿದೆ ಪ್ರತಿ ದಿವಸ ಬಂದಿಸ್ಕೊ ಅಂತ. ಈ ಥರದೊಂದು ಸಮಸ್ಯೆ, ಈ ಕರೋನಾ ಅನ್ನೋ ಒಂದು ರೋಗಾಣುವಿನಿಂದ ನಮ್ಮನ್ನೆಲ್ಲ ಒಂದು ದೊಡ್ಡ ಸಮಸ್ಯೆಗೆ ದುಡಿದೆ. ಆದರೆ ನಾವೇನು ಇವತ್ತು ಮನಬಂಧುತ್ವ ವೇದಿಕೆಯಿಂದ ನಾವೆಲ್ಲರೂ ಸೇರಿ ನಮ್ಮೆಲ್ಲ ಕಾರ್ಯಕರ್ತರು ಸೇರಿ ನಾವು ಇದನ್ನು ಹಸಿದವರಿಗೆ ಅನ್ನವನ್ನು ಕೊಟ್ಕೊಂಬತ್ತಿದ್ವೋ ಅದು ಇವತ್ತಿಗೆ 31 ದಿವಸ ಆಯಿತು. ಹಾಗೆ ನನ್ನ ಸಂಯೋಜಕರು ಹೇಳಿದಾಗೆ ಇವತ್ತು ನಾವು ಅದನ್ನು ಮುಕ್ತಾಯ ಮಾಡ್ತಿದ್ದೀವಿ. ಆದರೆ ನಾಳೆಯಿಂದ ಬೇರೆ ನಮ್ಮ ಹಾಗೆ ಇರೋಂಥ ಬೇರೆ ಬೇರೆ ಸಂಘಟಕರು ಈ ಥರದ ಒಂದು ಚಿಂತನೆ ಇಟ್ಟುಕೊಂಡು ಒಂದಷ್ಟು ಜನಸಾಮಾನ್ಯರಿಗೆ ಸಹಕರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಹಾಗೆ ತಾಲೂಕಾಡಳಿತ ಮತ್ತು ಶಾಸಕರು ಕೂಡ ಈ ಥರದ್ದು ಏನು ನಾವು ಇದುವರೆಗೂ ಮಾಡ್ಕೊಂಬಂದಿದ್ವೋ ಅದೇ ಥರದ ಬೇರೆ ಬೇರೆ ವಿಚಾರಗಳಿಗೆ ಬೇರೆ ಬೇರೆ ಸಂಘಟನೆಗಳನ್ನು ಬಳಸ್ಕೋಬೇಕು ಅನ್ನೋದು ಕೂಡ ನಾನು ಈ ಸಂದರ್ಭದಲ್ಲಿ ಅವರಿಗೆ ಮನವಿ ಮಾಡ್ಕೊತೀನಿ. ಇದು ಅನ್ನ ಅನ್ನೋದು ಎಷ್ಟು ಇದು ಅವಶ್ಯಕತೆ ಇತ್ತು ಅನ್ನೋದು ನಮಗೆ ಇಲ್ಲಿ ಬಂದಾಗ ನಾವು ಕೂಡ ಮನೆಗಳಲ್ಲಿ ನಾವೇ ಇದ್ದು ನಾವೇ ಮಾಡ್ಕೊಂಡು ತಿನ್ಬೇಕಾದ್ರೆ ಏನೂ ಅನಿಸ್ತಿರಲಿಲ್ಲ. ಆದರೆ ಇಲ್ಲಿ ಬಂದಾಗ ಗೊತ್ತಾಯಿತು ಅನ್ನದ ಅರಿವು ಎಷ್ಟಿದೆ ಅನ್ನೋ, ಅನ್ನ ಇಲ್ಲ ಅಂದರೆ ಎಷ್ಟು ಬಿಗಾಡಿಸುತ್ತೆ ಸಮಸ್ಯೆಗಳು, ಅದರಿಂದ ಎಷ್ಟು ಸಮಸ್ಯೆಗೆ ಒಳಗಾಗ್ತಾರೆ ಜನಸಾಮಾನ್ಯರು ಅನ್ನೋದು ಇವತ್ತು ನಮ್ಮ ಅರಿವಿಗೆ ಬಂದಿದೆ. ನಾವು ಇದೇ ಥರದ ವಿಚಾರಗಳನ್ನು ಇಟ್ಕೊಂಡು ಮುಂದಿನ ದಿನಮಾನಗಳಲ್ಲೂ ಬೇರೆ ಬೇರೆ ಸಂದರ್ಭಗಳು ಅಂದರೆ ವಿಶೇಷ ಸಂದರ್ಭಗಳು ಬಂದಾಗ ನಮ್ಮ ಮಾನಬಂಧುತ್ವ ವೇದಿಕೆ ಅನ್ನ ಕೊಡೋಂಥ ಸಂದರ್ಭ ಅನ್ನ ಕೊಡುವಂಥ ಕೆಲಸನ ಮುಂದಿನ ದಿನಮಾನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎಲ್ಲ ಕಾರ್ಯಕರ್ತರೊಟ್ಟಿಗೆ ನಾನು ಇದನ್ನು ಸಹಕರಿಸ್ತಿದ್ದಾರೆ ಅವರೊಟ್ಟಿಗೆ ನಾನು ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ನಾನು ಎಲ್ಲರಿಗೂ ಹೇಳ್ತಾ ನನ್ನ 2 ಮಾತುಗಳು ಮುಕ್ತಾಯ ಮಾಡ್ತೀನಿ. ನನ್ನ ಹೆಸರು ರಾಜೇಂದ್ರ ಪ್ರಸಾದ್ ಅಂತೇಳಿ, ಮಾನವ ಬಂಧುತ್ವ ವೇದಿಕೆ ಶಿರಾ ಘಟಕದ ವತಿಯಿಂದ
ಶಿರಾದಲ್ಲಿ ಏನು ಲಾಕ್ಡೌನ್ ಮೊದಲನೇ ಫಸ್ಟ್ ಟೈಮ್ ಏನು ಲಾಕ್ಡೌನ್ ಮಾಡಿದ್ರು ಆ ಸಂದರ್ಭದಲ್ಲಿ ಯಾರು ಕೂಡ ಏನು ಅಸದಂತ ತುಂಬಾ ಜನ ನಾವು ಈ ಪ್ರತ್ಯಕ್ಷ ಕಂಡಿರತಕ್ಕಂತದ್ದು ಇಲ್ಲಿ ರಸ್ತೆ ಬದಿಯಲ್ಲಿ ಮಲಗಿರತಕ್ಕಂತವರು ನಿರ್ಗತಿಕರು ಬಡವರು ಚಿಂದಿಯಾಯರು ಇದು ಈ ತರ ವ್ಯಕ್ತಿಗಳನ್ನ ಕಂಡ ಮೇಲೆ ಒಂದು ಆಲೋಚನೆ ಮಾಡಿದ್ರು ಒಂದು ಚರ್ಚೆ ಮಾಡಿ ಅಸದರ್ಗ ಅನ್ನ ಕೊಡ ಅನ್ನ ಕೊಡ ಅಂತ ಒಂದು ಪ್ಲಾನ್ ಮಾಡೋಣ ಅಂತ ಹೇಳಿ ಎಲ್ಲ ಚರ್ಚೆ ಮಾಡಿದ ಮೇಲೆ ಆರಂಭದಲ್ಲಿ ಈ ತರ ಏನು ಅಸದರ್ಗ ಅನ್ನ ಕೊಡಬೇಕು ಅಂತ ಹೇಳಿ ಸ್ಟಾರ್ಟ್ ಆಯ್ತು ನಂತರ ಸರ್ಕಾರ ಏನು ಎರಡನೇ ಏನು ಎಕ್ಸ್ಟೆಂಡ್ ಮಾಡ್ತು ಲಾಕ್ಡೌನ್ ಎಕ್ಸ್ಟೆಂಡ್ ಮಾಡ್ತು ಆ ಸಂದರ್ಭದಲ್ಲಿ ಇಂದ್ರ ಕ್ಯಾಂಟೀನ್ ಮತ್ತು ಬೇರೆ ಬೇರೆ ಸಂಘಟನೆಗಳು ಕೂಡ ಆದವು ಇವತ್ತು ಕಳೆದ ಒಂದು 31 ದಿವಸ ಏನು ಮಾನವ ಬಂಧುತ್ವ ವೇದಿಕೆಯಿಂದ ಒಂದು ಟೀಮ್ ಆಗಿ ಸಾಮೂಹಿಕವಾಗಿ ಒಂದು ಮಾನವ ಅಂದ್ರೆ ಮನುಷ್ಯರಿಗೆ ಯಾರು ಅಸ್ತಿದ್ದಾರೆ ಅಂತವರಿಗೆ ಅನ್ನ ಕೊಡಬೇಕು ಅಂತ ಹೇಳಿ ಎಲ್ಲ ಚರ್ಚೆ ಮಾಡಿದ್ವಿ ದಿನೇ ದಿನೇ ಕೊರೋನಾ ಜಾಸ್ತಿ ಆಗ್ತಾ ಇತ್ತು ಸಾವುಗಳು ಜಾಸ್ತಿ ಆಗ್ತಾ ಇದ್ವು ಇಂಥ ಸಂದರ್ಭದಲ್ಲಿ ತಾಲೂಕು ಆಡಳಿತ ಮುನ್ನೆಚ್ಚರಿಕೆಯಾಗಿ ಎಲ್ಲ ಕಡೆ ಜಾಗೃತಿ ಮಾಡೋಂಥ ಕೆಲಸ ಆಯಿತು ಇಂದ್ರ ಕ್ಯಾಂಟೀನ್ ಓಪನ್ ಸಂತೋಷದ ವಿಚಾರ ಇದು ಅದ್ರ ಜೊತೆಗೆ ಮಾನವ ಬಂಧುತ್ವ ಪ್ರತಿಯೊಬ್ಬರ ಕಡೆ ಒಂದು ರಂಗರಾಜ್ ಅವರು ದಾಣಿಯವರು ನನ್ನ ಎಲ್ಲ ನನ್ನ ಸಹೋದರರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅವರೆಲ್ಲ ಸಹಕಾರದಿಂದ ಇವತ್ತು ಸಕ್ಸಸ್ಫುಲ್ ಆಗಿ ಒಂದು 31 ದಿವಸ ಮಾಡಿದ್ದೀವಿ ಮತ್ತು ದಾನಿಗಳಿಗೆ ವಿಶೇಷವಾಗಿ ಎಲ್ಲ ದಾನಿಗಳನ್ನು ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ ಅವರೆಲ್ಲರಿಗೂ ಕೂಡ ಈ ವೇದಿಕೆ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ ಈಗ ಸರ್ ಅಸ್ಥಿರ ಅನ್ನ ಎಷ್ಟು ಮುಖ್ಯನಾ ಒಣಗಿರೋ ಭೂಮಿನೂ ಅಷ್ಟೇ ಮುಖ್ಯ ಒಣಗಿರೋ ಭೂಮಿ ಏನೋ ನೀರು ಕುಡಿದ್ರೆ ಅಸ್ಥಿರ ಹೊಟ್ಟೆನೂ ಅಷ್ಟೇ ಸರ್ ಜನ ಇವರು ಊಟ ಕೊಡ್ತಿದ್ರು ನಾಳೆ ನಿಲ್ಲಿಸ್ತಾ ಇದ್ರು ನಮ್ಮ ತಾಳ್ತಾರೆ ನಮ್ಮ ಪರಿಸ್ಥಿತಿ ಏನು ಗೊತ್ತೇ ಇಲ್ಲ ಅವ್ರೇನು ಮಾಡ್ತಾರೋ ಗೊತ್ತಿಲ್ಲ ಇಂದಿರಾ ಕ್ಯಾಂಟೀನ್ ಊಟ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಸರ್ ಅದು 8 ಗಂಟೆಯಿಂದ 9 ಗಂಟೆ 10 ಗಂಟೆ ಕ್ಲೋಸ್ ನಾವೇನು ಮಾಡೋಣ ಸರ್ ಬಡವರು ನಾವು ಇರಲಿ ಇರಲಿ ಸರ್ ಸಿಗುತ್ತೆ ಎಲ್ಲ ಹೋಗಲ್ಲ ಸಿಗುತ್ತೆ ಅಕಸ್ಮಾತ್ ಸಿಗಲಿಲ್ಲ ಅಂದ್ರೆ ನಾವೇನು ಮಾಡೋಣ ಸರ್ ಪಾಪ 3 ತಿಂಗಳಿಂದ ಕೊಟ್ಟರು ಸರ್ ಅವ್ರ ಬಗ್ಗೆ ನಾವು ಮಾತಾಡೋದು ಊಟ ಕೊಟ್ಟಾರೆ ಹೊಸ್ತರ ಹಟ್ಟಿಗೆ ಅನ್ನ ಎಷ್ಟು ಕೊಟ್ಟಾರ ಪುಣ್ಯ ಸರ್ ಅದು ಪುಣ್ಯದ ಕೆಲಸ ಅದು ಮಾಡ್ಯಾರ ಅವ್ರು ಪುಣ್ಯದ ಕೆಲಸ ಮಾಡ್ಯಾರ ಅವ್ರದ್ರ ಬಗ್ಗೆ ನಾವು ಮಾತಾಡಲ್ಲ ಸರ್ ಹ್ಞೂ ಸರ್ ಇಲ್ಲ ಸರ್ ಇಲ್ಲೇ ನಮ್ಮ ಆಂಜನೇಯ ದೇವಸ್ಥಾನ ಕಸ ಹೊಡಿತೀನಿ ಥಿಯೇಟರ್ನಾಗ ನಾನು ಕೆಲಸ ಮಾಡೋದು ನಾನು ರಂಗನಾಥ್ ಥಿಯೇಟರ್ನಾಗ ಕೆಲಸ ಮಾಡೋದು ಡೈಲಿ ಇಸ್ಕೊಂತೀನಿ ಸರ್ ಕೊಟ್ಟಾರ ಸರ್ ನಮ್ಗೆ ಅನ್ನ ಕೊಟ್ಟಾರ ಸರ್ ಅವ್ರನ್ನ ಮರಿಬಾರ್ದು ಕೊಟ್ಟಾರ ಒಳ್ಳೇದಾಗ್ಲಿ ಅವ್ರ ಮನೆಗೆ ಸ್ವಾಮಿ ನಿಜವಾಗ್ಲೂ ಹೇಳಬೇಕು ಅಂದರೆ ಇವ್ರ ಮನೆ ಮಕ್ಕಳವ್ರು ಹೆಂಗಿದಾರ ನೋಡಿಲ್ಲ ನಾವು ಆದರೆ ಮಕ್ಕಳು ಸಮೇತ ನಮಗೆ ಸಾಕ್ದಂಗೆ ಸಾಕ್ತಾ ಇದ್ದಾರೆ ಇವತ್ತು ತಿನ್ನೋ ಅನ್ನ ಇದು ರುಚಿಯಾಗಿ ಐತೆ ಇಲ್ಲ ಬದ್ ಅವ್ರಿಗೆ ಗೊತ್ತು ನಮಗೆ ಗೊತ್ತಿದ್ದು ಎಂಥ ಫುಡ್ ಗೊತ್ತಾಯಿತು ನಮ್ಮ ಮನೆ ಕೂಡ ಮಾಡಲ್ಲ ಅಂಥ ಫುಡ್ಡು ಅಂಥ ನೀರು ಕೊಟ್ಟು ನಮಗೆ ಈ 31 ದಿವಸದಿಂದ ನಮಗೆ ಕಾಪಾಡ್ಕೊಂಬಂದರು ಇವತ್ತು ಆಗಲ್ಲ ಅಂತ ಅಂದಿದ್ದಕ್ಕೆ ನಿಮ್ಮ ಮಕ್ಕಳನ್ನೇ ಬರಿತಾ ಇದ್ರಲ್ಲ ಸ್ವಾಮಿ ಯಾಕೆ ಸ್ವಾಮಿ ಅಂತ ನಾವು ಬಸ್ ಸ್ಟ್ಯಾಂಡ್ ಕೂಲಿ ಕೆಲಸ ಮಾಡ್ಕೊಂಡು ಅಪ್ಪ ಅಮ್ಮ ಇಲ್ಲ ಮನೆ ಮಠ ಇಲ್ಲ ಎಲ್ಲ ಇಲ್ಲ ಫಸ್ಟ್ ದಿನ ಬಂದವಳು ಇದೆ ಕೇಳಿದ್ದವರು ಯಾರು ಇಲ್ಲಪ್ಪ ಯಾರು ಇಲ್ಲ ಸ್ವಾಮಿ ಅಂತ ಇರ್ರಿ ಡೈಲಿ ತಂದು ಕೊಡ್ತೀನಿ ತಂದು ಕೊಡ್ತಾರೆ ಇವತ್ತು ಅದು ನೆನೆಸ್ಕೋಬೇಕು ಮಕ್ಕಳು ಸಾಕ್ದಂಗೆ ಸಾಕ್ತಾ ಇದ್ದಾರೆ 31 ದಿವಸ ನಿಮಗೆ ಮಕ್ಕಳು ಸಾಕಿದ್ದಾರೆ ಸಾಕಿದಾಗ ಹಂಗಾಗಿ ನಿಮಗೆ ಡೈಲಿ ಊಟ ಸಿಗೋದು ಡೈಲಿ ಕೊಡ್ತಾರೆ ಇಲ್ಲ ಅಂತ ಹೇಳ್ತಾರೆ ಇಂದ್ರ ಗಂಡ್ ನೋಡ್ಕೊಳ್ಳಿ ಅಂತ ಹೇಳ್ತಾರೆ ಯಾರ ದಾನಿ ಉಳಿದ್ರೆ ಬಂದು ಕೊಡೋದು ಕೊಡ್ತಾರೆ ಅದಕ್ಕೋಸ್ಕರ ಅದು ಇವತ್ತು ಲಾಸ್ಟ್ ಫೈನಲ್ ಅವರಿಗೆ ಸುಸ್ಸಾಗತ್ತ ಅಂತಲೂ ಹೇಳ್ತೀವಿ ಮೂವತ್ತೊಂದು ದಿವಸ ಚೆನ್ನಾಗಿ ಊಟ ಮಾಡಿದೀವಿ ಸರ್ ಸಾಯಂಕಾಲ ಟೈಮ್ ಯಾರು ತಂದು ಕೊಡಲಿಲ್ಲ ಅಂದ್ರೆ ನೀವು ತಂದು ಕೊಡ್ತಿದ್ರಿ ನಾವ್ ಎಲ್ಲಾರ್ಗು ಹೇಳ್ತೀವಿ ಶ್ರೀ ಟಿವಿ ಅವ್ರು ತಂದು ಕೊಡ್ತಾರೆ ಶ್ರೀ ಟಿವಿ ಅವ್ರು ತಂದು ಕೊಡ್ತಾರೆ ಅಂತ ನಾನು ಹೇಳ್ತಿದ್ದೆ ನಾನು ನಾವ್ ಏನ್ ಅದು ಟಿವಿ ಅವ್ರ ಅಂತ ನಾವ್ ಹೇಳ್ಕೊಂತೀರ ಸರ್ ಈಗ 30 ದಿವಸ ಪಕ್ಕ ನಾವು ಯಾರು ತರಿಸಿದ್ರು ನೀವು ತಂದು ಕೊಡ್ತೀರ ನಾವು ದೂರ ಬರೋದು ಲಾಕ್ಡೌನ್ ಸೇರ್ಕೊಂಡಿದೀವಿ ಸರ್ ಎಷ್ಟು ಮುಖ್ಯ ನಮ್ಗೆ ಹೊಟ್ಟೆ ತುಂಬಾ ಊಟ ಕೊಟ್ಟಿಗೆ ಒಳ್ಳೇದಾಗಿ ಮಕ್ಕಳು ಮರಿ ಎಲ್ಲ ಸುಖವಾಗಿರ್ಲಿ ಸರ್ ಅವ್ರ ಮಕ್ಕಳು ಮನೆ ಮಕ್ಕಳು ಎಲ್ಲ ಚೆನ್ನಾಗಿರ್ಲಿ ಸರ್ ಸುಖವಾಗಿರ್ಲಿ ಸರ್ ಥ್ಯಾಂಕ್ಸ್ ಸರ್.